ಎಲ್ಲರಿಗೂ ನಮಸ್ಕಾರ ರೀ. ನೀವೀಗ ಬಾಲ್ನೊಳಗೆ ನೋಡ್ತಿರ್ಬೋದು, ಇದೊಂದು ಯಾವುದೋ ಕಾಳು ಪಲ್ಲೆ ಐತಿ ಅಂತೇಳಿ. ಈ ಕಾಳು ಪಲ್ಲೆ ನೀವು ಹೆಚ್ಚಾನ ಹೆಚ್ಚು ಡಾಬಾ ಒಳಗೆ, ರೆಸ್ಟೋರೆಂಟ್ ಒಳಗೆ, ಹೋಟೆಲ್ ಒಳಗೆ ನೋಡ್ತಿರ್ತೀರಿ. ಅಂಥ ಸ್ಪೆಷಲ್ ರೆಸಿಪಿ ನಾವು ಮನೆಯೊಳಗನ್ನ ಮಾಡ್ಕೊಂಡು ಮನೆ ಮಂದೆಲ್ಲ ಕೂತು ತಿಂದ್ರೆ ಎಷ್ಟು ಚೆಂದ ಇರ್ತೈತಲ್ರಿ. ಅಂಥ ರೆಸಿಪಿನ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜು ಬರೋ ಬೆಲ್ ಗಂಟೆ ಹೊಡೆಯೋದು ಮರಿಬೇಡ್ರಿ, ಯಾಕಂದರೆ ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತಾವೆ. ಈಗ ಇದಕ್ಕೆ ನಾವು ಒಂದು 200 ಗ್ರಾಮ್ ಆಗುವಷ್ಟು ಚೆನ್ನಾಗಿ ಕಾಳು ತೊಗೊಂಡೀವಿ. ಇದಕ್ಕೆ ಟೊಮೆಟೊ, ಬೆಲ್ಲ, ಕೊತ್ತಂಬರಿ, ಒಂದೆರಡು ಉಳ್ಳಾಗಡ್ಡಿ, ಹಸಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡೀವಿ ನೋಡ್ರಿ. ಮತ್ತು ಒಂದು 2 ಅಡ್ಕಿ ಆಗುವಷ್ಟು ಆ ಗಾತ್ರಕ್ಕೆ ಹುಣಸೆ ಹಣ್ಣು ನೀರಿನೊಳಗೆ ನೆನೆಯಾಕಿಟ್ಟೀವಿ. ಈಗ ಅವು ಚೆನ್ನಾಗಿ ಕಾಳಿತ್ತಲ್ಲ, ಅವನ್ನ ಕುಕ್ಕರ್ದೊಳಗೆ ಒಂದು 3 ವಿಸಿಲ್ ಮಾಡಿ ಕುದಿಸಿಟ್ಕೊಂಡೇವು ರೀ. ಈಗ ಒಂದು ಕಡಾಯಿ ತೊಗೊಂಡ, ಕಡಾಯಿದೊಳಗೆ ಒಂದು ದೊಡ್ಡ ಚಮಚೆ ಎಣ್ಣೆ ಹಾಕಿ, ಎಣ್ಣೆ ಕಾದ ಕೂಡಲೇ ಸಾಸಿವೆ, ಸಾಸಿವೆ ಚಟಪಟ ಅಂದ ಕೂಡಲೇ ಜೀರಿಗೆ, ಸಾಸಿವೆ ಜೀರಿಗೆ ಒಗ್ಗರಣೆ ಇಲ್ಲಿಂದ ಸ್ಟಾರ್ಟ್ ಆಯ್ತು ರೀ. ಆಮೇಲೆ ಬೆಳ್ಳುಳ್ಳಿ ಹಾಕಿದ ನೋಡ್ರಿ. ಬೆಳ್ಳುಳ್ಳಿ ಸ್ವಲ್ಪ ಖಾರಕಲ್ದೊಳಗೆ ಚಲೋದಂಗೆ ಅವಳು ಚೌಳು ಚದ್ದರಿ, ಅಂದ್ರೆ ನಾವು ತಿನ್ನಬೇಕಾದ್ರೂ ಸಿಗಬೇಕಾದ. ಮತ್ತು ಹಸಿ ಶುಂಠಿನೂ ಹಂಗೆ ಜದ್ರಿ. ಈಗ ಕರಿಬೇವಿನ ಸೊಪ್ಪು ಹಾಕಿಬಿಟ್ಟು ನೋಡ್ರಿ. ಕರಿಬೇವಿನ ಸೊಪ್ಪು ಹಾಕ್ತಂದ್ರೆ ಚಟಪಟ ಅಂತಿತ್ತಿರಲ್ಲ, ಅವಾಗ ಹಿಂಗೆ ಘಮ ಬರ್ತೈತಿ, ಮಸ್ತ್ ಬರ್ತೈತಿ ರೀ. ಈಗ ಉಳ್ಳಾಗಡ್ಡೆ ಹಾಕಿಬಿಡೋದು ನೋಡ್ರಿ. ಉಳ್ಳಾಗಡ್ಡೆ ಹಾಕಿ ಬಂಗಾರದ ಬಣ್ಣ ಬರೋ ತನಕ ಉಳ್ಳಾಗಡ್ಡೆ ಬೇಯಿಸೋದ್ರಿ. ಉಳ್ಳಾಗಡ್ಡೆ ಜೊತೆ ಆ ಬೆಳ್ಳುಳ್ಳಿ, ಹಸಿ ಶುಂಠಿ ಎಲ್ಲ ಚಲೋದಂಗೆ ಬೆಂದ ಬರ್ತಾವೆ. ಹಿಂಗೆ ನಾವು ಉಳ್ಳಾಗಡ್ಡೆ ಸ್ವಲ್ಪ ಮೆತ್ತಗಾಗೋ ತನಕ ಬೇಯಿಸ್ಬೇಕ್ರಿ. ಉಳ್ಳಾಗಡ್ಡೆ ಮೆತ್ತಗಾತಂದ್ರೆ ಅಡಿಗೆ ಭಾಳ ರುಚಿ ಆಕತಿ. ಇದಕ್ಕೆ ನಾವೀಗ ಟೊಮೆಟೊ ಸೇರಿಸ್ಬಿಟ್ಟು ನೋಡ್ರಿ. ಟೊಮೆಟೊ ಇದು ಉಳ್ಳಾಗಡ್ಡೆ ಚಲೋದಂಗೆ ಬೇಯಕ್ಕೆ ಅನುಕೂಲ ಮಾಡಿಕೊಡ್ತಿದ್ರೆ, ಅಂದರೆ ಟೊಮೆಟೊ ನೀರು ಬಿಡ್ತೈತಿ, ಸ್ವಲ್ಪ ಹುಳಿ ಹುಳಿ, ಸ್ವಲ್ಪ ಸಿಹಿ ಸಿಹಿ. ಟೊಮೆಟೊ ಇದ್ರೆ ಅಡಿಗೆ ಭಾಳ ಚಲೋ ಆಕತಿ. ನೀವು ಟೊಮೆಟೊ ಹಾಕಿದ್ರೆ ಭಾಳ ಒಳ್ಳೇದ್ರಿ. ಮತ್ತು ಇದಕ್ಕೆ ನಾವು ಅರಿಶಿನ ಪುಡಿ ಹಾಕಿದ್ ನೋಡ್ರಿ. ಅರಿಶಿನ ಪುಡಿ ಹಾಕಿತಂದ್ರೆ ಅಡಿಗೆಗೆ ಭಾಳ ಮೆರಗು ಬರ್ತೈತ್ರಿ, ಅಡಿಗೆ ನೋಡೋಕೆ ಭಾಳ ಚಂದ ಕಾಣಿಸ್ತೈತಿ, ಅಷ್ಟು ರುಚಿನೂ ಕೊಡ್ತೈತಿ. ಅರಿಶಿನ ಪುಡಿ ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೆಯದು, ಅರಿಶಿನ ತಿನ್ನಬೇಕ್ರಿ. ಇದಕ್ಕೆ ಅಚ್ಚ ಖಾರದ ಬ್ಯಾಡಗಿ ಮೆಣಸಿನ್ಕಾಯ್ದ ಖಾರ ಪುಡಿ ಹಾಕಕತ್ತಿದ್ದೇವೆ ರೀ. ನಾವು ಮಸಾಲೆ ಕೂಡಿಸಿದ್ದ ಖಾರದ ಪುಡಿ ಹಾಕಕತ್ತಿದ್ದೀವಿ. ನೀವು ಖಾರ ಪ್ರಿಯರಿದ್ರಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ರಿ, ಬೇಡಪ್ಪ ಮನ್ಯಾಗ ಸಣ್ಣವ್ರ ಖಾರ ನಾವು ಭಾಳ ತಿನ್ನಾಗಿಲ್ಲ ಅನ್ನೋರ ಕಡಿಮೆ ಹಾಕ್ರಿ. ಇದಕ್ಕೆ ನಾವು ಗರಂ ಮಸಾಲ ಮತ್ತು ಧನಿಯಾ ಪುಡಿ ಹಾಕಿ ಅದನ್ನು ಒಗ್ಗರಣೆಲ್ಲ ಮಿಕ್ಸ್ ಮಾಡೋಕತ್ತು ನೋಡ್ರಿ. ಉಳ್ಳಾಗಡ್ಡೆ ಕರೆಕ್ಟಾಗಿ ಬೆಂದಾವ, ಈಗ ಎಲ್ಲ ಮಸಾಲೆ ಚಲೋದಂಗೆ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡು ನಾವು ಇದಕ್ಕೆ ಆ ಕುದಿಸಿದ್ದ ಕಾಳು ಐತಲ್ಲ ಆ ಕಾಳನ್ನು ಇದಕ್ಕೆ ಹಾಕೋದೈತೆ ರೀ. ಇದಕ್ಕೆ ಇನ್ನೂ ಒಂದು 2-3 ಇಂಗ್ರೀಡಿಯೆಂಟ್ಸ್ ನಾವೀಗ ಹಾಕಬೇಕೀಗ. ಆ ಹುಣಸೆ ಹಣ್ಣನ್ನು ನಾವು ನೆನೆಯಾಕಿಟ್ಟಿದ್ದವಲ್ಲ ಆ ಹುಣಸೆ ಹಣ್ಣು ಕಿವುಚಿ ಆ ಹುಣಸೆ ರಸ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಹುಣಸೆ ರಸ ಹಾಕ್ತಂದ್ರೆ ಇದು ಅಡಿಗೆ ಭಾಳ ಚಲೋ ಆಕತಿ ರೀ. ಈಗ ನಾವು ಒಂದು ಅಡಿಕೆ ಗಾತ್ರದ ಬೆಲ್ಲ ಹಾಕಿವಿ. ಹುಣಸೆ ಹಣ್ಣು ಹಾಕ್ತಂದ್ರೆ ಬೆಲ್ಲ ಹಾಕಬೇಕ್ರಿ. ನೀವು ಬೆಲ್ಲ ಇದ್ರೆ ಬೆಲ್ಲ ಹಾಕ್ರಿ, ಸಕ್ಕರೆ ಇದ್ರೆ ಸಕ್ಕರೆ ಹಾಕ್ರಿ, ಒಟ್ಟು ಒಂದು ಯಾವುದ್ರೆ ಅದ್ರ ಜೊತೆ ಹಾಕ್ರಿ. ಯಾಕಂದರೆ ಅಡಿಗೆ ಹುಳಿ ಹುಳಿ ಸಿಹಿ ಸಿಹಿ ಭಾಳ ಅಂದ್ರೆ ಭಾಳ ರುಚಿ ಕೊಡ್ತೈತಿ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದಕ್ಕೆ ಮೇಲೆ ಉದುರಿಸ್ಬಿಟ್ಟು ನೋಡ್ರಿ. ರುಚಿಗೆ ಅಷ್ಟು ಬೇಕಷ್ಟು ಉಪ್ಪು ಹಾಕಿಬಿಟ್ರೆ ಒಗ್ಗರಣೆ ಎಲ್ಲ ಮುಗದಂಗೆ ಆತ್ರಿ. ಇದು ನೋಡ್ರಿ, ಮೊದಲು ನಾವು ಒಗ್ಗರಣೆ ಹಾಕ್ಬೇಕಾದ್ರೆ ಹೆಂಗಿತ್ತು, ಈಗ ಉಳ್ಳಾಗಡ್ಡೆ ಎಲ್ಲ ಕರಿಗೆ ಅದ್ರೊಳಗೆ ಎಲ್ಲ ಮಸಾಲೆ ಬಿದ್ದುಕೊಳ್ಳೆ ಹೆಂಗೆ ಕಾಣಿಸಕ್ಕಿತ್ತು. ನೀವು ಯಾವ ರೆಸ್ಟೋರೆಂಟ್ಗೆ ದಾಬಾಕ್ಕೆ ಹೋಗಿ ಈ ಅಕ್ಕ ಮೊಸರು ದಾಳ್ ಕೊಡ್ರಿ ಅಂತೇಳಿ ಹೇಳಬೇಕಾಗಿಲ್ಲ. ಮನೆಯೊಳಗನ ಮಸ್ತ್ ಪಕ್ಕಿ ಈ ಮೊಸರು ಪಲ್ಯನ, ಅಂದರೆ ಚೆನ್ನಂಗಿ ಕಾಳು ಪಲ್ಯನ ನೀವು ಮನೆಯೊಳಗನ ಮಾಡ್ಕೋಬೋದು ರೀ. ನೋಡ್ರಿ, ಈಗ ನಾವು ಕುದಿಸಿಟ್ಟಂತ ಆ ಚೆನ್ನಂಗಿ ಕಾಳನ್ನು ಹಾಕಿಬಿಟ್ಟು ರೀ. ಡಾಬಾ ಒಳಗೆ ಅಕ್ಕ ಮೊಸರು ಅಂತಾರೆ ಇದಕ್ಕೆ. ಡಾಬಾ ಒಳಗೆ ರೆಸ್ಟೋರೆಂಟ್ ಒಳಗೆ ಅಕ್ಕ ಮೊಸರು ಅಂತಾರೆ. ಸ್ಪೆಷಲಿ ಹೈವೇ ಡಾಬಾ ಇರ್ತಾವಲ್ಲ, ಹೈವೇ ಡಾಬಾ ಒಳಗೆ ಈ ರೆಸಿಪಿ ಸ್ಪೆಷಲ್ ಐತ್ರಿ. ನೋಡ್ರಿ, ನಮ್ದು ಅಕ್ಕ ಮೊಸರು ರೆಡಿ ಆತ್ರಿ. ಇದಕ್ಕೆ ನಾವು ಬೇಕಂದ್ರೆ ನೀವು ಕ್ರೀಮ್ ಇದ್ದರೆ ಕ್ರೀಮ್ ಹಾಕ್ಬೋದು, ಹಾಲಿನ ಕೆನೆ ಇತ್ತಂದರೆ ಕೆನೆ ಹಾಕ್ಬೋದು, ಆದರೆ ನಾವು ಇಲ್ಲಿ ಯಾವುದೂ ಹಾಕಿಲ್ಲ, ಅದು ಆಪ್ಷನಲ್ ಐತಿ. ಈಗ ಕೊತ್ತಂಬರಿ ಹಾಕಿ ಗಾರ್ನಿಷಿಂಗ್ ಮಾಡಿ ಒಂದು 2-3 ನಿಮಿಷ ಕುದಿ ಹಾಕ್ಬಿಟ್ಟು ಬಿಡೋದ್ರಿ. ಅಂದ್ರೆ ಇದರದ್ದು ಫ್ಲೇವರ ಭಾಳ ಚಲೋ ಬರ್ತೈತಿ.
ಇದು ನೋಡ್ರಿ ಸ್ವಲ್ಪ ನೀರು ಬಿಟ್ಟೈತಿ. ಹಿಂಗೆ ನೀರು ಬಿಟ್ಟಂದ್ರೆ ನೀವು ಇನ್ನೂ ಅನ್ನದ ಜೊತೆ ಅದು ತಿನ್ನೋರಿದ್ರಂದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ರಿ, ಅಂದ್ರೆ ಕರೆಕ್ಟಾಗಿ ಅನ್ನದ ಜೊತೆನೂ ತಿನ್ನಕ್ಕೆ ಬರ್ತೈತಿ. ರೊಟ್ಟಿ ಪೂರಿ ದೋಸೆ ಇಡ್ಲಿ ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಆಕತಿ. ತಂದೂರಿ ರೊಟ್ಟಿ ಪುಲ್ಕ ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಆಕತಿ. ಈಗ ನಮ್ಮದು ಅಕ್ಕ ಮೊಸರು ದಾಲ್ ಪಲ್ಲೆ ರೆಡಿ ಆಗೈತಿ. ಈಗ ನಾವು ಸರ್ವಿಂಗ್ ಬೌಲ್ ಒಳಗೆ ಸರ್ವ್ ಮಾಡ್ಕೊಂಡೀವಿ. ಇದನ್ನು ರುಚಿ ನೋಡ್ತೀವಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ಅಕ್ಕ ಮೊಸರು ಚೆನ್ನಂಗಿ ಕಾಳು ಪಲ್ಲೆ ಮಾಡೋದ ಮರಿಬೇಡ್ರಿ, ಮಾಡಿ ಮನ್ಯಾಗಿನವ್ರಿಗೆಲ್ಲರಿಗೂ ಕೊಡ್ರಿ. ಏನಂತಾರೆ ನೋಡ್ರಿ, ಒಂದು ಸಲ ಮಾಡಿ ಕೊಟ್ರೆ ವಾಹ್ ಮಸ್ತ್ ಆಗೈತಿ, ಮತ್ತು ಮುಂದಿನ ಸಲ ಇನ್ನೊಂದು ಸಲ ಮಾಡಂತಾರೆ, ಅಷ್ಟು ಭಾರಿ ಆಕೈತಿ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತು ನಮ್ಮ ಚಾನೆಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲ್ದ ನೋಡತ್ತಿರಲ್ಲ, ಅವರ ಸಬ್ಸ್ಕ್ರೈಬ್ ಮಾಡಿ ಗಂಟೆ ಹೊಡೆದ ಹೋಗ್ರಿ. ನಮಸ್ಕಾರ, ಧನ್ಯವಾದಗಳು.